ಮರನ ಕೊಟ್ಬಿಟ್ಯಾ ಇದು 1 ರೂಪಾಯಿ ಕೆಜಿ ಅಲ್ಲ 55 ರೂಪಾಯಿ ಕೆಜಿ ಹುಳ ಪಳ ಇರಲ್ಲ ಒಟ್ಟು ತುಂಬಾ ಉಂಡಿ ಪರವಾಗಿಲ್ಲ ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು ಆ ಕಡೆ ತನಕ ಮರೆಯಲ್ಲ ಜೋಗಿ ಯಾರು ಜೋಗಮ್ಮ ಅವ್ವ ದ ಗ್ರೇಟ್ ಮದರ್ ಇಂಡಿಯಾ ಆಲ್ ಇಂಡಿಯಾ ಯಾರಿಗೋ ಇನ್ಯಾರ್ಗೋ ಓಹೋ ಹಂಗೆ ನೀವು ಒಪ್ಕೋಬೇಕು ಅದಂಗ ಅನ್ಕೊಂಡ್ಬಿಡ್ತಾರ ಯಾಕೆ ಯಾಕ ಇವ್ನ ಕರ್ಕೊಂಡ್ಬಿಟ್ ತಮ್ಮ ಅಂತ ಒಪ್ಪು ಅಂದ ಇವ್ನ ಕರ್ಕೊಂಡ್ಬಿಟ್ ತಂಗಿ ಅಂತ ಒಪ್ಪು ಅಂದ ಹಂಗೆ ಇವ್ಳು ಒಪ್ಕೋಬೇಕು ಆಯ್ತು ತಾಯಿ ಅನ್ಕೋತೀನಿ ನಾನು ಮದ್ವೆ ಆಗಿ ಹೆಂಡತಿ ಕರ್ಕೊ ಬಂದಾಗ ಅಂತ ಮುಟ್ಟಣ್ಣನ ಮಗ ಅಲ್ಲಕಂತಕ ಸರಿ ಆಯ್ತು ಎಲ್ಲಿ ಸಿಕ್ಕದ್ಲು ಬಸ್ ಸ್ಟ್ಯಾಂಡ್ ಅಲ್ಲಿ ಅಳ್ತಾ ಕೂತಿದ್ಲು ಏಯ್ ದಿನಾಲು ಯಾರು ಅಳದೇ ಇಲ್ವೇನಾ ಕಷ್ಟ ಹೇಳ್ಕೊಂಡ್ಲು ಕಣ ಓ ಈ ಭೂಮಿ ಮೇಲೆ ಯಾರಿಗೂ ಕಷ್ಟನೇ ಇಲ್ಲಪ್ಪ ಇವ್ಳು ಡಿಫ್ರೆಂಟ್ ಅಪ್ಪ ಏನಪ್ಪ ಅಂತ ಡಿಫ್ರೆಂಟ್ ಇವ ಹೋದ್ರು ನಿನ್ ಪ್ಲೇಸ್ ಬೇಕಾ ನನಗೂ ಒಬ್ಬ ಮಗ ಇದ್ದಾನಪ್ಪ ಈ ಮನೆಗೆ ಯಜಮಾನಿ ನಾನು ಅದು ನಾನ್ ಬರಕ್ ಮುಂಚೆ ಈ ಮನೆಗೋಸ್ಕರ 26 ವರ್ಷ ದುಡಿದಿದ್ದೀನಿ ಕತ್ತೆಗೆ 20 ವರ್ಷ ಆದ್ರೂ ಅದು ಮೈಲ್ಗೆ ಬಟ್ಟೆನೆ ಹೊರೋದು ನಾಯಿ ಮರಿಗೆ 2 ತಿಂಗಳಾದ್ರೂ ಅದನ್ನ ಎಲ್ಲರೂ ಪ್ರೀತಿಸ್ತಾರೆ ಸತೀಶಾ ನಿನ್ ಹೆಂಡತಿ ನನ್ನ ಕತ್ತೆ ಅಂತಿದ್ದಾಳೆ ನೋಡ್ತಾ ನಿಂತಿದ್ಯಲ್ಲೋ ನಾನೇನು ಕತ್ತೆ ಅನ್ಲಿಲ್ಲ ಉದಾಹರಣೆ ಕೊಟ್ಟೆ ಅಷ್ಟೇ ನನಗದೆಲ್ಲ ಬೇಕಾಗಿಲ್ಲ ನಾನೇ ಅವನ್ನ ಬೆಳೆಸಿರೋದು ನಾನು ಅವ್ರ ಜೊತೆ ಬಾಳ್ತಿರೋಳು ಸತೀಶ ನಾನ್ ನಿನಗೋಸ್ಕರ ಎಲ್ಲ ಮರ್ತಿದ್ದೀನಿ ನಾನು ಕೂಡ ಎಲ್ರೂ ಮರ್ತಿದ್ದೀನಿ ಮಾತಾಡೋ ನನಗ್ ನೀವಿಬ್ರು ಬೇಕಮ್ಮ ಈ ತಿಪ್ಪೆ ಸಾರ್ಸೋ ಮಾತು ಬೇಕಾಗಿಲ್ಲ ನಾನು ಬೇಕಾ ಅವಳು ಬೇಕಾ ನಿರ್ಧಾರ ಮಾಡ್ಕೋ ನಾನೇ ಅಂತ ಹೇಳ್ರಿ ಸತೀಶ ಇದೇ ನಿನ್ ನಿರ್ಧಾರ ಆದ್ರೆ ಆಸ್ತಿನಲ್ಲಿ ಒಂದು ನಯಾ ಪೈಸಾನು ಸಿಗಲ್ಲ ಗಂಡನೇ ಇಲ್ಲ ಅಂದ್ಮೇಲೆ ಆಸ್ತಿ ಯಾಕೋ ಗಂಡ ಇಲ್ಲ ಅಂತ ಅಡಗಿಸ್ತಾ ಇದೀಯಾ ಮರ್ಯಾದೆ ಇಲ್ದಿರೋ ಕಡೆ ನಾನು ಇರಲ್ಲ ನನಗೆ ಯಾರು ಬೇಕಾಗಿಲ್ಲ ಎಲ್ಲಾ ಕಡೆ ಅತ್ತೆ ಸೊಸೆಗೆ ಬೆಂಕಿ ಇಕ್ಕಿದ್ರೆ ಇಲ್ಲಿ ಸೊಸೆನೆ ಅತ್ತೆನ ಗಡಿ ಮಾಡ್ಬಿಟ್ಟೆ ನನ್ ಕಷ್ಟ ನಿಮಗೆ ತಮಾಷೆನಾ ಅಯ್ಯೋ ಯಾವ್ದು ಕಷ್ಟ ಯಾವ್ದು ತಿನ್ನಕ್ಕೆ ಅನ್ನ ಇರ್ಲೋ ಉಡಕ್ ಬಟ್ಟೆ ಇರ್ಲೋ ತೊಳಕೊಳಕ್ ನೀರ್ ಇರಲ್ವಾ ಯಾವ್ದು ಕಷ್ಟ